ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಇವತ್ತಿನ ತರಗತಿಗೆ ಸ್ವಾಗತ. ಇವತ್ತು ನಾವು 8ನೇ ತರಗತಿಯ ಇತಿಹಾಸದ ಅಧ್ಯಾಯ 11 ಮನ್ನೆ ಕೆಟ್ಟದ ರಾಷ್ಟ್ರಕೂಟರು ಮತ್ತು ಕಲ್ಯಾಣದ ಚಾಣಕ್ಯರು ಇದರ ಮೊದಲ ಭಾಗವನ್ನು ಅಧ್ಯಯನ ಮಾಡೋಣ. ಮಕ್ಕಳೇ, ಈಗ ನಾವು ಒಂದು ವಿಡಿಯೋ ನೋಡೋಣ. ಇದರಲ್ಲಿ ರಾಷ್ಟ್ರಕೂಟರ ಬಗ್ಗೆ ಹಲವಾರು ಅಂಶಗಳನ್ನು ನಾವು ಗಮನಿಸ್ಬೋದು. ಈಗ ರಾಷ್ಟ್ರಕೂಟ ವಂಶದ ಬಗ್ಗೆ ಹೇಳ್ತೀವಿ. ನೀವು ಕೇಳಿರಿ ಇತಿಹಾಸದ ಕತೆ ಕೇಳುತ್ತ ತಿಳಿಯಿರಿ ರಾಜವಂಶಗಳ ನೆನಪಿಡಿರಿ ರಾಜವಂಶಗಳ ನೆನಪಿಡಿರಿ ಭರತ ಖಂಡದ ದಕ್ಷಿಣ ಭಾಗವು ಅದುವೇ ದಕ್ಷಿಣ ಭಾರತವು ಅದುವೇ ದಕ್ಷಿಣ ಭಾರತವು ಅಲ್ಲಿಯ ಮಧ್ಯಯುಗವದು ಕಂಡ ರಾಜವಂಶಗಳ ಆಳ್ವಿಕೆಯು ರಾಜವಂಶಗಳ ಆಳ್ವಿಕೆಯು ಅಣ್ಣಯ್ಯ, ಇತಿಹಾಸದ ಕಥೆ ರಾಜವಂಶಗಳ ಕಥೆ. ಹೌದು, ಹೊಸ ಹೊಸದಾಗಿ ಹುಟ್ಕೊಂಡ, ಆಮೇಲೆ ಮೆರ್ದ, ನಂತರ ಅಳಿದು ಹೋದಂತಹ ರಾಜವಂಶಗಳು. ಹ್ಮ್, ಸುಖ, ಸಂತೋಷ, ಮೆರೆದಾಟ, ದುಃಖ, ಇದೇ ಇತಿಹಾಸದ ಚಕ್ರ ಓಡ್ತಾ ಇರುತ್ತೆ. ಇದು ಹಿಂದಿನದು, ಈಗ ಇತಿಹಾಸ, ಹಿಂದಿನದ್ದು ಮುಂದೆ ಇತಿಹಾಸ. ಹಾಗಾದ್ರೆ ಮುಂದುವರ್ಸು ಮತ್ತೆ. ಹಾ, ಮೊದ್ಲು ಕೂತ್ಕೋ. ಭರತ್ ಖಂಡ ಅಂತ ಒಂತಿತ್ತು, ಅದೇ ಅದೇ ಭಾರತ ದೇಶ. ಅದರ ದಕ್ಷಿಣ ಭಾಗ ಅಂದ್ರೆ ನಾವೆಲ್ಲ ವಾಸಿಸ್ತಾ ಇರೋ ದಕ್ಷಿಣ ಭಾರತ. ಈ ದಕ್ಷಿಣ ಭಾರತದ ಮಧ್ಯಭಾಗದಲ್ಲಿ ಹಲವಾರು ರಾಜವಂಶಗಳು ಆಳಿಹೋದು. ಆ ರಾಜವಂಶಗಳೆಲ್ಲ ಯಾವ್ಯಾವು ಅಂತ ನಿಂಗ್ ಗೊತ್ತಾ ಅಣ್ಣಯ್ಯ? ಒಟ್ಟಿಗೆ ಹೇಳೋಣ ತಗೋ. ರಾಷ್ಟ್ರಕೂಟ ಕಲ್ಯಾಣಿಯ ಚಾಲುಕ್ಯ ಹೊಯ್ಸಳ ಕಾಕತಿಯ ಯಾದವರು ಹೊಯ್ಸಳ ಕಾಕತಿಯ ಯಾದವರು ಇವುಗಳ ದಕ್ಕನ್ ರಾಜವಂಶಗಳು ಚೋಳ ಪಾಂಡ್ಯರು ದಕ್ಷಿಣದವರು ಚೋಳ ಪಾಂಡ್ಯರು ದಕ್ಷಿಣದವರು ಕ್ರಿಸ್ತ ಶಕ 8ನೇ ಶತಮಾನದ ಮಧ್ಯಭಾಗದ ಚಾಲುಕ್ಯರು ಮಧ್ಯಭಾಗದ ಚಾಲುಕ್ಯರು ಅವರನ್ನು ಪದಚ್ಯುತಗೊಳಿಸಿ ಬಂದವರು ರಾಷ್ಟ್ರಕೂಟ ಬಲು ಧೀರರು ರಾಷ್ಟ್ರಕೂಟ ಬಲು ಧೀರರು ಅದಕ್ಕಿಂತ ಮೊದಲು ನಾವು ಕಳೆದ ತರಗತಿಗಳಲ್ಲಿ ಏನೇನು ಕಲ್ತ್ಕೊಂಡಿದ್ವಿ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಚಟುವಟಿಕೆ ಮಾಡೋಣವಾ? ನಿಮಗೆ ಪ್ರಶ್ನೆಗಳನ್ನ ಕೇಳ್ತೀನಿ, ಉತ್ತರಗಳನ್ನು ಹೇಳ್ತಿರಲ್ವಾ? ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ಎ ಪಟ್ಟಿ ಮತ್ತು ಬಿ ಪಟ್ಟಿಯಲ್ಲಿನ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ಯೋಚನೆ ಮಾಡಿ. ಈಗ ಉತ್ತರ ಅಂತ ನೋಡೋಣ. ಈಗ ಮೊದಲನೇದಾಗಿ ಐಹೊಳೆ, ಇದನ್ನು ನಾವು ದೇವಾಲಯ ವಾಸ್ತುಶಿಲ್ಪದ ತೊಟ್ಟಿಲು ಅಂತೇಳಿ ಕರೀತೇವೆ. ಮತ್ತೊಂದು ಪ್ರಮುಖವಾದಂತಹ ಐತಿಹಾಸಿಕ ಸ್ಥಳ ಪಟ್ಟದಕಲ್ಲು, ಇದು ವಿಶ್ವ ಪರಂಪರೆಯ ತಾಣ. ನಿಮ್ಗೆ ಗೊತ್ತಿರ್ಬೋದು, ಯುನೆಸ್ಕೋ ಇಲ್ಲಿ ಹಲವಾರು ಸಾಂಸ್ಕೃತಿಕ ಮತ್ತು ಸ್ಮಾರಕಗಳ ರಕ್ಷಣೆಯ ಕೆಲಸಗಳನ್ನು ಮಾಡ್ತಾ ಇದೆ. ಮತ್ತೊಂದು ಪ್ರಮುಖವಾದಂತಹ ಅಂಶ ಅಂದರೆ ವರಹ, ಇದು ಚಾಲುಕ್ಯರ ಲಾಂಛನವಾಗಿತ್ತು. ಈ ರೀತಿಯಾಗಿ ಈ ಎಲ್ಲ ಪ್ರಮುಖ ಸ್ಥಳಗಳು ಮತ್ತು ಲಾಂಛನ ಬಾದಾಮಿ ಚಾಲುಕ್ಯರಿಗೆ ಸಂಬಂಧಪಟ್ಟವು. ಎರಡನೇ ಪ್ರಶ್ನೆ, ನೀವು ಚಿತ್ರವನ್ನು ಗಮನಿಸಿ ಮಕ್ಕಳೇ. ಇದಿಷ್ಟು ಪ್ರದೇಶವನ್ನು ಹಲವಾರು ವರ್ಷಗಳ ಕಾಲ ಎರಡನೇ ಪುಲಕೇಶಿ ಆಳ್ವಿಕೆ ಮಾಡ್ತಾರೆ. ಹಾಗಾದರೆ ಎರಡನೇ ಪುಲಕೇಶಿಯು ಯಾವ ಮನೆತನಕ್ಕೆ ಸಂಬಂಧಪಟ್ಟಂತಹ ರಾಜ? ನಿಮ್ಮ ಉತ್ತರ ಸರಿಯಾಗಿದೆ. ಎರಡನೇ ಪುಲಕೇಶಿಯು ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ. ಮಕ್ಕಳೇ, ಚಿತ್ರ ಗಮನಿಸಿದೊಂದು, ಈ ಐತಿಹಾಸಿಕ ದೇವಾಲಯ ಯಾವ ಮನೆತನಕ್ಕೆ ಸಂಬಂಧಪಟ್ಟಿದ್ದು? ನಿಮ್ಮ ಉತ್ತರ ಸರಿಯಾಗಿದೆ. ಇದು
ರಾಷ್ಟ್ರಕೂಟ ಮನೆತನಕ್ಕೆ ಸಂಬಂಧಪಟ್ಟಿದ್ದು. ಇದು ಎಲ್ಲೋರದಲ್ಲಿದೆ. ಇದೊಂದು ಕೈಲಾಸ ಮಂದಿರ. ಇದರ ವಿಶೇಷತೆ ಏನು ಅಂದರೆ ಇದರ ಎತ್ತರ 100 ಅಡಿ, ಇದರ ಉದ್ದ 276 ಅಡಿ, ಇದರ ಅಗಲ 154 ಅಡಿ. ಮತ್ತೊಂದು ಪ್ರಮುಖವಾದಂಥ ವಿಶೇಷ ಅಂದರೆ ಇದನ್ನು ಬೃಹತ್ ಬಂಡೆಯಿಂದ ಕೊರೆದು ಕಟ್ಟಲಾಗಿದೆ. ಇದನ್ನು ನೀವು ನೋಡಲೇಬೇಕು. ಇವತ್ತಿನ ಕ್ಲಾಸಲ್ಲಿ ನಾವು ಈ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಮುಖ್ಯವಾಗಿ ಈ ಐತಿಹಾಸಿಕ ಸ್ಮಾರಕವನ್ನು ನಿರ್ಮಾಣ ಮಾಡಿದವರು ರಾಷ್ಟ್ರಕೂಟರು. ಇವತ್ತಿನ ತರಗತಿಯಲ್ಲಿ ನಾವು ಈ ರಾಷ್ಟ್ರಕೂಟರಿಗೆ ಸಂಬಂಧಪಟ್ಟಂಥ ಹಲವಾರು ಅಂಶಗಳನ್ನು ತಿಳ್ಕೊಳ್ಳೋಣ. ಅದರಲ್ಲಿ ಪ್ರಮುಖವಾಗಿ ರಾಷ್ಟ್ರಕೂಟ ವಂಶದ ಸ್ಥಾಪಕ ದಂತಿದುರ್ಗ ಮತ್ತು ಈ ವಂಶದ ಪ್ರಮುಖ ದೊರೆ ಅಮೋಘವರ್ಷನ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅಷ್ಟೇ ಅಲ್ಲದೆ ಈ ರಾಷ್ಟ್ರಕೂಟರಿಗೆ ಸಂಬಂಧಪಟ್ಟಂತಹ ಆಡಳಿತ ವ್ಯವಸ್ಥೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ರಾಷ್ಟ್ರಕೂಟರು ನೀಡಿದಂತಹ ಕೊಡುಗೆಗಳ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ. ನೋಡಿ ಮಕ್ಕಳೇ, ಇದಿಷ್ಟು ಭಾಗವನ್ನು ರಾಷ್ಟ್ರಕೂಟರು ಹಲವಾರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದರು. ಯಾವಾಗಿಂದ ಅಂದರೆ ಸಾಮಾನ್ಯ ಶಕ 753 ಸಾಮಾನ್ಯ ಶಕ 973 ರಾಷ್ಟ್ರಕೂಟರು ಇದಿಷ್ಟು ಪ್ರದೇಶಗಳಲ್ಲಿ ಆಳ್ವಿಕೆಯನ್ನು ಮಾಡ್ತಾರೆ. ಹಾಗಾದರೆ ಈ ರಾಷ್ಟ್ರಕೂಟರ ರಾಜಧಾನಿ ಯಾವುದು ಗೊತ್ತಾ ನಿಮಗೆ? ಅದೇ ಮಳಖೇಡ ಅಥವಾ ಮಾನ್ಯಖೇಠ. ಮುಂದುವರೆದು ಈ ರಾಷ್ಟ್ರಕೂಟರು ಕನ್ನಡಿಗರು, ಅಂದರೆ ಕರ್ನಾಟಕದಿಂದ ಆಳ್ವಿಕೆ ಮಾಡಿದಂತಹ ಒಂದು ಪ್ರಮುಖ ಮನೆತನ. ಇವರು ಸ್ವತಂತ್ರವಾಗಿ ಆಳ್ವಿಕೆ ಮಾಡುವುದಕ್ಕಿಂತ ಮೊದಲು ಯಾವ ಮನೆತನದ ಸಾಮಂತರಾಗಿದ್ದರು ಅಂದರೆ ಚಾಲುಕ್ಯ ಮನೆತನದ ಸಾಮಂತರಾಗಿದ್ದರು. ಇವರಿಗೆ ಇಂತಿಷ್ಟು ಅಂಥೇಳಿ ಕಪ್ಪ ಕಾಣಿಕೆಯನ್ನು ನೀಡಿ ಅವರ ಅಧೀನದಲ್ಲಿ ಕಾರ್ಯ ನಿರ್ವಹಿಸ್ತಾ ಇದ್ದರು. ಆದರೆ ಈ ವಂಶದ ರಾಜರುಗಳು ಅಸಮರ್ಥರಾದಾಗ ಸ್ವತಂತ್ರವನ್ನು ಘೋಷಿಸಿಕೊಂಡು ದಕ್ಷಿಣ ಭಾರತದಲ್ಲಿ ಪ್ರತ್ಯೇಕವಾದಂತಹ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಹಲವಾರು ಪ್ರದೇಶಗಳನ್ನು ವಶಪಡಿಸಿಕೊಂಡು ಹಲವಾರು ವರ್ಷಗಳ ಕಾಲ, ಅಂದರೆ ಸಾಮಾನ್ಯ ಶಕ 753 ಸಾಮಾನ್ಯ ಶಕ 973 ಆಳ್ವಿಕೆಯನ್ನು ಮಾಡ್ತಾರೆ. ಈ ರಾಷ್ಟ್ರಕೂಟರು ಕರ್ನಾಟಕ ಇತಿಹಾಸದಲ್ಲೇ ಅಥವಾ ಕನ್ನಡ ಇತಿಹಾಸದಲ್ಲಿಯೇ ಅತ್ಯಂತ ಪ್ರಮುಖವಾದಂತಹ ಕಾಣಿಕೆಗಳನ್ನು ನೀಡಿದ್ದಾರೆ. ಹಾಗಾಗಿ ನಾವು ರಾಷ್ಟ್ರಕೂಟ ಯುಗ ಅಂಥೇಳಿ ಕರಿತೇವೆ. ಇವತ್ತಿಗೂ ಕೂಡ ದಕ್ಷಿಣ ಭಾರತದ ಹಲವಾರು ಪ್ರದೇಶಗಳಲ್ಲಿ ಈ ರಾಷ್ಟ್ರಕೂಟರ ಅನೇಕ ಕೊಡುಗೆಗಳನ್ನು ನಾವು ನೋಡ್ಬೋದು. ಅದರಲ್ಲಿ ಪ್ರಮುಖವಾಗಿ ಎಲ್ಲೋರಾದ ಕೈಲಾಸನಾಥ ದೇವಾಲಯ. ಇವತ್ತಿಗೂ ಕೂಡ ಈ ರಾಷ್ಟ್ರಕೂಟರ ಬಗ್ಗೆ ಹೆಚ್ಚು ಅಂಶಗಳನ್ನು ತಿಳಿಸುವಂತಹ ಒಂದು ಐತಿಹಾಸಿಕ ಸ್ಮಾರಕ. ಮತ್ತೊಂದು ಪ್ರಮುಖವಾದಂತಹ ಗ್ರಂಥ ಯಾವುದು ಅಂದರೆ ಕವಿರಾಜಮಾರ್ಗ. ಇದು ಕನ್ನಡದ ಮೊದಲ ಗ್ರಂಥ. ಇದು ರಚನೆಯಾಗಿದ್ದು ರಾಷ್ಟ್ರಕೂಟರ ಅವಧಿಯಲ್ಲಿ. ಹಾಗಾಗಿ ಇವೆಲ್ಲ ಅಂಶಗಳು ರಾಷ್ಟ್ರಕೂಟರ ಇತಿಹಾಸವನ್ನು ಅಜರಾಮರಗೊಳಿಸಿವೆ. ಈ ಪ್ರದೇಶಗಳನ್ನು ನಾವು ಗಮನಿಸಿದಾಗ ಇವರು ಆಳ್ವಿಕೆ ಮಾಡಿದ್ದು ಉತ್ತರ ಭಾರತದ ನರ್ಮದಾ ನದಿಯ ಬಯಲಿನಿಂದ ದಕ್ಷಿಣ ಭಾರತದ ಕಾವೇರಿ ನದಿಯವರೆಗೆ ಈ ಇಷ್ಟು ಪ್ರದೇಶಗಳನ್ನು ಗೆದ್ದುಕೊಂಡು ಹಲವಾರು ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾರೆ. ಇದರ ಬಗ್ಗೆ ಉಲ್ಲೇಖ ಆಗಿರೋದು ಇಲ್ಲಿ ಅಂದರೆ ಈ ಕವಿರಾಜ ಮಾರ್ಗ ಅನ್ನುವಂತಹ ಗ್ರಂಥದಲ್ಲಿ ಅಲ್ಲೊಂದು ವಾಕ್ಯ ಇದೆ. ಅದೇನೆಂದರೆ ಕಾವೇರಿಯಿಂದ ಗೋದಾವರಿಯ ಮಿರ್ಪ ನಾಡೆ ಕನ್ನಡ ನಾಡು ಅಂಥೇಳಿ ಅವರು ಕವಿರಾಜ ಮಾರ್ಗದಲ್ಲಿ ಶ್ರೀ ವಿಜಯನವರು ತುಂಬ ಅದ್ಭುತವಾಗಿ ವರ್ಣನೆ ಮಾಡ್ತಾರೆ. ಇದ್ರ ಪ್ರಕಾರ ಕನ್ನಡವನ್ನು ಎಲ್ಲ ಪ್ರದೇಶಗಳಲ್ಲಿ ಮಾತಾಡ್ತಾ ಇದ್ದರು ಅಂಥೇಳಿ ನಮಗೆ ಗೊತ್ತಾಗುತ್ತೆ. ಇಷ್ಟು ವೈಭವವಾದಂತಹ ಮನೆತನ. ಈ ಮನೆತನದ ಸ್ಥಾಪಕ ಯಾರು ಅಂತಂದರೆ ಅವರೇ ದಂತಿದುರ್ಗ. ಇವರು ಈ ಒಂದು ಮನೆತನವನ್ನು ಸ್ಥಾಪನೆ ಮಾಡ್ತಾರೆ. ದಂತಿದುರ್ಗ ನಂತರ ಅನೇಕ ರಾಜರು ಆಳ್ವಿಕೆ ಮಾಡ್ತಾರೆ. ಅವರಲ್ಲಿ ಪ್ರಮುಖವಾಗಿ ಕೃಷ್ಣ, ಇಮ್ಮಡಿ ಗೋವಿಂದ ಧ್ರುವ, ಮುಮ್ಮಡಿ ಗೋವಿಂದ ಅಮೋಘವರ್ಷ. ಇವರು ರಾಷ್ಟ್ರಕೂಟರ ಮನೆತನವನ್ನು ಹೆಚ್ಚು ಪ್ರಸಿದ್ಧಿಯನ್ನು ಗೊಳಿಸಿದಂತಹ ಪ್ರಮುಖ ರಾಜರುಗಳು. ಅದರಲ್ಲಿ ನಾವು ಅಮೋಘವರ್ಷನನ್ನು ಯಾವತ್ತೂ ಮರೆಯೋಗೇ ಇಲ್ಲ. ಯಾಕಂದರೆ ಅಮೋಘವರ್ಷನ ಕಾಣಿಕೆಗಳು ರಾಷ್ಟ್ರಕೂಟರನ್ನು ಒಂದು ವಿಶೇಷವಾದಂತಹ ಇತಿಹಾಸ ಹೊಂದಲಿಕ್ಕೆ ಕಾರಣವಾಗುತ್ತೆ. ಈ ಅಮೋಘವರ್ಷರು 3ನೇ ಗೋವಿಂದನ ಮಗ. ಇವರು ರಾಜರಾಗಿ ಅಧಿಕಾರ ವಹಿಸ್ಕೊಂಡಾಗ ಅಥವಾ ಪಟ್ಟಾಭಿಷೇಕಕ್ಕೆ ಬಂದಾಗ ಅವರಿಗೆ ಕೇವಲ 14 ವಯಸ್ಸು. ಈ ಅಮೋಘವರ್ಷನು ಆಳ್ವಿಕೆಗೆ ಬಂದಾಗ ಅನೇಕ ಅಡೆತಡೆಗಳನ್ನು ಎದುರಿಸಬೇಕಾಗುತ್ತೆ. ಉದಾಹರಣೆಗೆ ಅವರ ಸ್ವಂತ ಸಂಬಂಧಿಕರೇ ಈ ಅಮೋಘವರ್ಷನ ವಿರುದ್ಧ ತಿರುಗಿಬಿದ್ದು ರಾಜರಾಗಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಅಷ್ಟೇ ಅಲ್ಲದೆ ಅಕ್ಕಪಕ್ಕದ ರಾಜರುಗಳು ಕೂಡ ಅಮೋಘವರ್ಷನ ವಿರುದ್ಧ ಯುದ್ಧ ಮಾಡಿ ಆ ಪ್ರದೇಶಗಳನ್ನು ಗೆದ್ದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಅಮೋಘವರ್ಷನಿಗೆ ಕದನಗಳಲ್ಲಿ ಅಥವಾ ಯುದ್ಧಗಳಲ್ಲಿ ಇಷ್ಟ ಇರಲಿಲ್ಲ. ಇವನು ಪ್ರಶಾಂತ ವಾತಾವರಣವನ್ನು ಬಯಸಿದಂತಹ ಒಬ್ಬ ಪ್ರಸಿದ್ಧ ರಾಜ. ನೋಡಿ, ರಾಷ್ಟ್ರಕೂಟರು ಅಧಿಕಾರದಲ್ಲಿ ಇದ್ದಾಗ ಅಕ್ಕಪಕ್ಕದ ಪ್ರಮುಖ ಮನೆತನಗಳು ಯಾವುವು ಅಂತಂದರೆ, ಒಂದು ಗಂಗಾ ಮನೆತನ, ಮತ್ತೊಂದು ಪಲ್ಲವ ಮನೆತನ. ಯಾವಾಗಲೂ ರಾಷ್ಟ್ರಕೂಟರು ಗಂಗಾರು ಮತ್ತು ಪಲ್ಲವರ ನಡುವೆ ಹಲವಾರು ಬಾರಿ ಯುದ್ಧಗಳು ಆಗ್ತಾನೆ ಇರುತ್ತೆ. ಆದರೆ ಅಮೋಘವರ್ಷ ಯುದ್ಧವನ್ನು ಬಯಸದೆ ಶಾಂತಿಯನ್ನು ಬಯಸ್ತಾ ಇರ್ತಾನೆ. ಈ ಅಮೋಘವರ್ಷನು ಗಂಗರು ಮತ್ತು ಪಲ್ಲವರ ನಡುವೆ ವಿರುದ್ಧ ಯುದ್ಧ ಮಾಡಿದನೆ ವೈವಾಹಿಕ ಸಂಬಂಧವನ್ನು ಬೆಳೆಸುವುದರ ಮೂಲಕ ಸ್ನೇಹ ಸಂಬಂಧವನ್ನು ಬೆಳೆಸಿ ವೈಷಮ್ಯವನ್ನು ನಿವಾರಿಸ್ತಾನೆ. ಅಂದರೆ ಇವನು ತನ್ನ ವಂಶದ ಮಹಿಳೆಯರನ್ನು ಗಂಗರ ರಾಜರಿಗೆ ಅಥವಾ ಪಲ್ಲವ ರಾಜರಿಗೆ ಕೊಟ್ಬಿಟ್ಟು ಮದುವೆ ಮಾಡ್ತಾನೆ. ಅದೇ ರೀತಿಯಾಗಿ ಗಂಗರ ಮತ್ತು ಪಲ್ಲವ ರಾಜರುಗಳ ಮಕ್ಕಳನ್ನು ಮದುವೆಯಾಗಿ ಉತ್ತಮವಾದಂತಹ ವಿವಾಹ ಸಂಬಂಧವನ್ನು ಬೆಳೆಸಿ ಶಾಂತಿಯ ವಾತಾವರಣವನ್ನು ನಿರ್ಮಾಣ ಮಾಡ್ತಾನೆ. ಮತ್ತೊಂದು ಪ್ರಮುಖವಾದಂಥ ಅಂಶ ಅಂದರೆ, ಈ ಅಮೋಘವರ್ಷ ನೃಪತುಂಗನು ಪ್ರಜೆಗಳ ಕ್ಷೇಮವನ್ನು ಯಾವಾಗಲೂ ಬಯಸ್ತಾ ಇದ್ದ. ಉದಾಹರಣೆ ಹೇಳಬೇಕಂದ್ರೆ, ಒಮ್ಮೆ ಈ ರಾಷ್ಟ್ರಕೂಟರ ಪ್ರದೇಶದಲ್ಲಿ ಭೀಕರ ಬರಗಾಲ ಬಂದಿರುತ್ತೆ. ಈ ಬರಗಾಲ ಬಂದಾಗ ಒಬ್ಬ ಸನ್ಯಾಸಿ ಹೇಳ್ತಾನೆ, ರಾಜರು ಅಂದರೆ ಅಮೋಘವರ್ಷ ನೃಪತುಂಗರು ತಮ್ಮ ಎಡಗೈಯಿನ ಹೆಬ್ಬೆಟ್ಟನ್ನು ಕೊಲ್ಲೂರು ಮೂಕಾಂಬಿಕೆಗೆ ದಾನವಾಗಿ ನೀಡಿದರೆ ಈ ಬರಗಾಲ ಹೊರಟೋಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆಗ ಅಮೋಘವರ್ಷ ನೃಪತುಂಗನು ಕೊಲ್ಲೂರು ಮೂಕಾಂಬಿಕೆಗೆ ತನ್ನ ಎಡಗೈಯ ಹೆಬ್ಬೆಟ್ಟನ್ನು ಬಲಿಯನ್ನಾಗಿ ನೀಡ್ತಾನೆ. ಇದರಿಂದ ನಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ತಮ್ಮ ಪ್ರಜೆಗಳ ಕ್ಷೇಮವನ್ನು ಇವರು ಬಯಸ್ತಾ ಇದ್ರು ಅಂತೇಳಿ. ಮುಂದುವರೆದು ಈ ಅಮೋಘವರ್ಷ ನೃಪತುಂಗನು ಒಂದು ಪಟ್ಟಣವನ್ನು ನಿರ್ಮಾಣ ಮಾಡ್ತಾನೆ. ಅದು ಯಾವುದು ಅಂದರೆ, ಅದೇ ಮಾನ್ಯಕೇಟ. ಪ್ರಸ್ತುತ ಮಳಖೇಡ ಅಥವಾ ಗುಲ್ಬರ್ಗ, ನಿಮ್ಗೆ ಕಾಣಿಸಲ್ವಾ, ಕರ್ನಾಟಕದ ಗುಲ್ಬರ್ಗ ಪ್ರದೇಶವನ್ನು ಮಾನ್ಯಕೇಟ ಅಂತೇಳಿ ಕರೀತಾ ಇದ್ದರು. ಇದನ್ನು ನಿರ್ಮಾಣ ಮಾಡಿದವರು ಅಮೋಘವರ್ಷ ನೃಪತುಂಗ. ನಿಮಗೆಲ್ಲ ಗೊತ್ತಿದೆ, ಅಮೋಘವರ್ಷನು ಯುದ್ಧಗಳನ್ನು ಬಯಸ್ತಿರ್ಲಿಲ್ಲ. ಶಾಂತಿ ಮತ್ತು ಪ್ರೀತಿಯ ಮೂಲಕ, ಉತ್ತಮ ಸಂಬಂಧದ ಮೂಲಕ ಹಲವಾರು ವರ್ಷಗಳ ಕಾಲ ಆಳ್ವಿಕೆ ಮಾಡಬೇಕು ಅಂತೇಳಿ ಇಷ್ಟಪಟ್ಟಂಥವನು. ಇದನ್ನು ದುರುಪಯೋಗಪಡಿಸಿಕೊಂಡಂತಹ ಹಲವಾರು ರಾಜರುಗಳು ಅಮೋಘವರ್ಷ ನೃಪತುಂಗನ ಅಧೀನದಲ್ಲಿರುವಂಥ ಕೆಲವು ಪ್ರದೇಶಗಳನ್ನು ಗೆದ್ದುಕೊಳ್ತಾರೆ. ಈ ರೀತಿಯಾಗಿ ಕೆಲವು ಪ್ರದೇಶಗಳನ್ನು ಅಮೋಘವರ್ಷ ನೃಪತುಂಗನು ಕಳ್ಕೊಳ್ತಾನೆ. ಈ ಅಮೋಘವರ್ಷ ನೃಪತುಂಗನ ಅವಧಿಯಲ್ಲಿ ಕೆಲವು ಪ್ರದೇಶಗಳು ಅಂದರೆ ಪಶ್ಚಿಮ ಕರಾವಳಿ ಪ್ರದೇಶಗಳು ಬಂದರುಗಳಾಗಿ ಮಾರ್ಪಾಟಾಗ್ತವೆ. ಅವುಗಳಲ್ಲಿ ವಾಣಿಜ್ಯ ಕೇಂದ್ರಗಳ ಸ್ಥಾಪನೆ ಮಾಡಿ ತನ್ನ ವ್ಯಾಪಾರವನ್ನು ಹೆಚ್ಚು ಮಾಡ್ತಾರೆ. ಉದಾಹರಣೆಗೆ, ಇವರು ಪರ್ಷಿಯಾ ಮತ್ತು ಅರೇಬಿಯಾ ದೇಶಗಳೊಂದಿಗೆ ವ್ಯಾಪಾರ ಸಂಬಂಧವನ್ನು ಹೊಂದಿ ಅಪಾರವಾದಂತಹ ಸಂಪತ್ತನ್ನು ಅಥವಾ ಐಶ್ವರ್ಯವನ್ನು ಗಳಿಸಿ ಹಲವಾರು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡ್ತಾರೆ. ಅಮೋಘವರ್ಷ ನೃಪತುಂಗನ ಅವಧಿಯಲ್ಲಿ ಅನೇಕ ಪ್ರವಾಸಿಗರು ಮತ್ತು ವರ್ತಕರು ಇವನ ಅರಮನೆಗೆ ಭೇಟಿ ಕೊಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ಅರಬ್ ಯಾತ್ರಿಕ ಯಾರು ಅಂತಂದರೆ ಸುಲೈಮಾನ್. ಇವರು ಇವನ ಆಸ್ಥಾನಕ್ಕೆ ಭೇಟಿ ನೀಡಿ ತುಂಬ ಆಶ್ಚರ್ಯಪಡ್ತಾರೆ. ಯಾಕಂದರೆ ಅಷ್ಟು ಅದ್ಭುತವಾದಂತಹ ವ್ಯವಸ್ಥೆಯನ್ನು ಇವನಲ್ಲಿ ನೋಡ್ತಾನೆ. ಅಮೋಘವರ್ಷನ ಒಂದು ಪ್ರಬಲ ಧೈರ್ಯವನ್ನು, ಉತ್ತಮ ಮನಸ್ಥಿತಿ ನೋಡಿಬಿಟ್ಟು ಒಂದು ಮಾತು ಹೇಳ್ತಾನೆ. ಅದೇನಂತಂದರೆ, ಜಗತ್ತಿನ ನಾಲ್ವರು ಪ್ರಬಲ ಚಕ್ರವರ್ತಿಗಳಲ್ಲಿ ಅಮೋಘವರ್ಷ ನೃಪತುಂಗ ಕೂಡ ಒಬ್ಬರು ಅಂತ ಇವನು ಹೇಳ್ತಾನೆ. ಇದರಿಂದ ನಮಗೆ ಗೊತ್ತಾಗುತ್ತೆ ಎಷ್ಟು ಉತ್ತಮವಾದಂತಹ ವ್ಯವಸ್ಥೆಯನ್ನು ಈ ಅಮೋಘವರ್ಷ ನೃಪತುಂಗ ಹೊಂದಿದ್ದ ಅಂತೇಳಿ. ಈ ನೃಪತುಂಗನು 60 ವರ್ಷಗಳಿಗೂ ಹೆಚ್ಚು ಕಾಲ ಆಳ್ವಿಕೆಯನ್ನು ಮಾಡ್ತಾನೆ. ಈ ನೃಪತುಂಗ ಸ್ವತಃ ವಿದ್ವಾಂಸನಾಗಿದ್ದ. ಈ ಅಮೋಘವರ್ಷನು ಶೂರನು ಮತ್ತು ಶಾಂತಿಪ್ರಿಯನಾಗಿ ಎಲ್ಲ ಮತಗಳಿಗೂ ಪ್ರೋತ್ಸಾಹವನ್ನು ನೀಡ್ತಾನೆ. ಈ ರೀತಿಯಾಗಿ ತನ್ನ ಆಡಳಿತ ವ್ಯವಸ್ಥೆಯಲ್ಲಿ ಶಾಂತಿ ರೀತಿಯ ವಾತಾವರಣವನ್ನು ನಿರ್ಮಾಣ ಮಾಡ್ತಾನೆ. ಅಮೋಘವರ್ಷನ ಮರಣದ ನಂತರ ಅಧಿಕಾರಕ್ಕೆ ಬಂದಂತಹ ಪ್ರಮುಖ ರಾಜರುಗಳು ಯಾರು ಅಂತಂದರೆ, ಇಮ್ಮಡಿ ಕೃಷ್ಣ, ಮುಮ್ಮಡಿ ಇಂದ್ರ, ಮುಮ್ಮಡಿ ಕೃಷ್ಣ. ಇವರು ರಾಷ್ಟ್ರಕೂಟರ ಪ್ರಮುಖ ರಾಜರುಗಳು. ಹಲವಾರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದಂಥ ರಾಷ್ಟ್ರಕೂಟರು ಅನೇಕ ಕೊಡುಗೆಗಳನ್ನು ನೀಡ್ತಾರೆ. ಈ ವಂಶದ ಕೊನೆಯ ದೊರೆ ಯಾರು ಅಂತಂದರೆ, ಎರಡನೇ ಕರ್ಕ. ಈ ಎರಡನೇ ಕರ್ಕ ಅತ್ಯಂತ ಅಸಮರ್ಥ ದೊರೆಯಾಗಿದ್ದ, ದುರ್ಬಲ ದೊರೆಯಾಗಿದ್ದ.
ಇವನು ಅಧಿಕಾರಕ್ಕೆ ಬಂದಾಗ ಇವನ ಅಸಮರ್ಥತೆಯನ್ನು ದುರುಪಯೋಗಪಡಿಸಿಕೊಂಡಂತಹ ಕಲ್ಯಾಣ ಚಾಲುಕ್ಯದ ಎರಡನೇ ತೈಲಪ್ಪ ಈ ಎರಡನೇ ಕರ್ಕರನ ಮೇಲೆ ದಾಳಿ ಮಾಡಿ ಆ ಪ್ರದೇಶಗಳನ್ನು ಸಂಪೂರ್ಣವಾಗಿ ವಶಪಡಿಸ್ಕೊಳ್ತಾನೆ. ಈ ರೀತಿಯಾಗಿ ವಶಪಡಿಸ್ಕೊಂಡ ಮೇಲೆ ಈ ರಾಷ್ಟ್ರಕೂಟರ ಆಳ್ವಿಕೆ ಕೊನೆಗೊಳ್ಳುತ್ತೆ. ಗಮನಿಸ್ಬೋದು ಇವರೇ ವೆಂಕಿಯ ಚಾಲುಕ್ಯರ ಪ್ರದೇಶಗಳು. ಈ ಒಂದು ಮನೆತನದ ಒಬ್ಬ ದೊರೆ ಯಾರು ಅಂತಂದರೆ ಎರಡನೇ ತೈಲಪ್ಪ. ಇವನು ಎರಡನೇ ಕರ್ಕನ ಮೇಲೆ ದಾಳಿ ಮಾಡಿ ಸಂಪೂರ್ಣವಾಗಿ ರಾಷ್ಟ್ರಕೂಟರನ್ನು ಸೋಲಿಸ್ಬಿಟ್ಟು ಆ ಪ್ರದೇಶಗಳನ್ನು ವಶಪಡಿಸ್ಕೊಳ್ತಾನೆ. ನಿಮಗೆಲ್ಲ ಗೊತ್ತಿದೆ ರಾಷ್ಟ್ರಕೂಟರು ಹಲವಾರು ಪ್ರದೇಶಗಳನ್ನು ಗೆದ್ದುಕೊಳ್ತಾರೆ. ಇಂದಿನ ಕರ್ನಾಟಕದ ಕೆಲವು ಪ್ರದೇಶಗಳು, ಮಹಾರಾಷ್ಟ್ರದ ಕೆಲವು ಪ್ರದೇಶಗಳು, ತಮಿಳುನಾಡಿನ ಕೆಲವು ಪ್ರದೇಶಗಳು, ತೆಲಂಗಾಣದ ಕೆಲವು ಪ್ರದೇಶಗಳು, ಅಷ್ಟೇ ಅಲ್ಲ ಒರಿಸ್ಸಾದ ಕೆಲವು ಪ್ರದೇಶಗಳನ್ನು ಗೆದ್ದುಕೊಂಡು ಹಲವಾರು ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾರೆ. ಹಾಗಾದರೆ ಈ ರಾಷ್ಟ್ರಕೂಟರ ಕೊಡುಗೆಗಳು ಏನಂತ ನೋಡಿದಾಗ ನಾವು ಹಾಗಾಗಿ ರಾಷ್ಟ್ರಕೂಟರ ಅನೇಕ ಕೊಡುಗೆಗಳನ್ನು ನಾವು ನೋಡ್ಬೋದು. ಮೊದಲಿಗೆ ಅವರ ಆಡಳಿತ ವ್ಯವಸ್ಥೆ. ಈ ರಾಷ್ಟ್ರಕೂಟರು ಉತ್ತಮವಾದಂತಹ ಆಡಳಿತ ವ್ಯವಸ್ಥೆಯನ್ನು ಹೊಂದಿದ್ದರು. ಪ್ರಮುಖವಾಗಿ ರಾಜರೇ ಎಲ್ಲವುಗಳನ್ನು ನಿಯಂತ್ರಣ ಮಾಡ್ತಾಯಿದ್ರು. ಈ ರಾಜತ್ವ ಅನ್ನೋದು ವಂಶ ಪಾರಂಪರ್ಯವಾಗಿ ಬಂದಿತ್ತು. ಅಂದರೆ ತಂದೆಯ ನಂತರ ಮಗನಿಗೆ ರಾಜನಾಗುವಂತಹ ಅವಕಾಶ ಇತ್ತು. ಇವರು ಹೆಚ್ಚು ಪ್ರದೇಶಗಳನ್ನು ಗೆದ್ದುಕೊಂಡ ಕಾರಣ ಆಡಳಿತದಲ್ಲಿ ಸಲಹೆಗಳನ್ನು ನೀಡಲಿಕ್ಕೋಸ್ಕರ ಅಥವಾ ಸಹಾಯ ಮಾಡಲಿಕ್ಕೋಸ್ಕರ ಸೂಚನೆಗಳನ್ನು ನೀಡಲಿಕ್ಕೋಸ್ಕರ ಅರಸರಿಗೆ ಮಂತ್ರಿ ಮಂಡಲ ಇತ್ತು. ನಾವೀಗ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಅಥವಾ ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿಗೆ ಸಹಾಯ ಮಾಡಲಿಕ್ಕೆ ಹಲವಾರು ಮಂತ್ರಿಗಳಿರ್ತಾರಲ್ವ, ಅದೇ ರೀತಿಯಾಗಿ ರಾಷ್ಟ್ರಕೂಟರ ಅವಧಿಯಲ್ಲಿ ಕೂಡ ರಾಜನಿಗೆ ಸಹಾಯ ಮಾಡಲಿಕ್ಕೆ ಮಂತ್ರಿ ಮಂಡಲ ಇತ್ತು. ಮುಖ್ಯವಾಗಿ ವಿದೇಶಿ ವ್ಯವಹಾರಗಳನ್ನು ನೋಡಿಕೊಳ್ಳುವುದಕ್ಕೋಸ್ಕರ ಒಬ್ಬ ವ್ಯಕ್ತಿನ ನೇಮಕ ಮಾಡಿದರು. ಅವ್ರು ಯಾರು ಅಂತಂದರೆ ಒಬ್ಬ ಮಂತ್ರಿನ ನೇಮಕ ಮಾಡಿದರು. ಅವ್ರು ಯಾರು ಅಂತಂದರೆ ಮಹಾಸಂಧಿ ವಿಗ್ರಹಿ ಎನ್ನುವಂಥ ಮಂತ್ರಿ. ಆಡಳಿತ ಅನುಕೂಲಕ್ಕಾಗಿ ಇವರು ಸಾಮ್ರಾಜ್ಯವನ್ನು ರಾಷ್ಟ್ರ, ವಿಷಯ, ನಾಡು ಮತ್ತು ಗ್ರಾಮ ಅಂತೇಳಿ ವಿಭಜನೆ ಮಾಡಿರ್ತಾರೆ. ರಾಷ್ಟ್ರವನ್ನು ನೋಡ್ಕೊಳ್ಳೋಕ್ಕೋಸ್ಕರ ರಾಷ್ಟ್ರಪತಿ ಇರ್ತಾರೆ, ವಿಷಯ ನೋಡ್ಕೊಳ್ಳೋಕ್ಕೋಸ್ಕರ ವಿಷಯಪತಿ ಅಂತಿರ್ತಾರೆ, ನಾಡುಗಳು ನೋಡ್ಕೊಳ್ಳೋದಕ್ಕೋಸ್ಕರ ನಾಡ ಗಾವುಂಡ ಅಂತ ಇರ್ತಾರೆ, ಗ್ರಾಮಗಳನ್ನು ನೋಡಿಕೊಳ್ಳೋದಕ್ಕೋಸ್ಕರ ಗ್ರಾಮಪತಿ ಅಂತೇಳಿ ಇರ್ತಾರೆ. ನೋಡಿ ಮಕ್ಕಳೇ, ಇವತ್ತು ನಾವು ನಮ್ಮ ದೇಶವನ್ನು ರಾಜ್ಯಗಳನ್ನಾಗಿ ವಿಂಗಡಣೆ ಮಾಡಿದ್ದೀವಿ, ರಾಜ್ಯಗಳನ್ನು ಜಿಲ್ಲೆಗಳನ್ನಾಗಿ ಮಾಡ್ಕೊಂಡಿದ್ದೀವಿ, ಜಿಲ್ಲೆಗಳನ್ನು ತಾಲೂಕುಗಳನ್ನಾಗಿ ಮಾಡ್ಕೊಂಡಿದ್ದೀವಿ, ತಾಲೂಕುಗಳನ್ನು ನಾವು ಹೋಬಳಿಗಳನ್ನಾಗಿ ಮಾಡ್ಕೊಂಡಿದ್ದೀವಿ, ಹೋಬಳಿಗಳನ್ನು ಗ್ರಾಮಗಳನ್ನಾಗಿ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಆಡಳಿತಾತ್ಮಕ ದೃಷ್ಟಿಯಿಂದ ನೋಡಿ ಇಂಥ ವ್ಯವಸ್ಥೆ ನಾವು ರಾಷ್ಟ್ರಕೂಟರ ಅವಧಿಯಲ್ಲಿ ಕೂಡ ನೋಡ್ಬೋದು. ಈ ಗ್ರಾಮದ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಗ್ರಾಮದ ಮುಖ್ಯಸ್ಥನಿಗೆ ಗ್ರಾಮಪತಿ ಅಥವಾ ಪ್ರಭು ಗಾವುಂಡ ಅಂತೇಳಿ ಕರೀತಾಯಿದ್ರು. ಗ್ರಾಮ ಸೈನ್ಯಕ್ಕೆ ಈತನೇ ಮುಖ್ಯಸ್ಥ. ಈ ಗ್ರಾಮದ ಮುಖ್ಯಸ್ಥನಿಗೆ ಸಹಾಯ ಮಾಡಲಿಕ್ಕೆ ಒಬ್ಬ ಗ್ರಾಮ ಲೆಕ್ಕಿಗ ಅಂಥೇಳಿ ಇದ್ದರು. ಇವತ್ತಿಗೂ ಕೂಡ ನೀವು ಗ್ರಾಮ ಪಂಚಾಯತಿಗಳಲ್ಲಿ ವಿಲೇಜ್ ಅಕೌಂಟೆಂಟ್ ಇರ್ತಾರಲ್ವ, ಅದೇ ರೀತಿಯಾಗಿ ಅವರ ಅವಧಿಯಲ್ಲಿ ಗ್ರಾಮ ಲೆಕ್ಕಿಗ ಅಂಥೇಳಿ ಇದ್ದರು. ಪ್ರತಿ ಗ್ರಾಮದಲ್ಲಿಯೂ ಕೂಡ ಗ್ರಾಮ ಸಭೆಗಳನ್ನು ನಡೆಸ್ತಾಯಿದ್ರು. ನೀವು ಗಮನಿಸ್ಬೋದು ಇವತ್ತಿಗೂ ಕೂಡ ಗ್ರಾಮ ಪಂಚಾಯತಿಗಳಲ್ಲಿ ಗ್ರಾಮ ಸಭೆಯನ್ನು ನಡೆಸ್ತಾರೆ. ಇದೇ ರೀತಿಯಾಗಿ ರಾಷ್ಟ್ರಕೂಟ ಅವಧಿಯಲ್ಲಿ ಕೂಡ ಗ್ರಾಮ ಸಭೆಗಳಿದ್ವು. ಇಲ್ಲಿ ತಮಗೆ ಬೇಕಾದಂತಹ ಅಂಶಗಳನ್ನು ಪ್ರಸ್ತುತ ಪಡಿಸ್ತಾಯಿದ್ರು. ಇದು ಕಾರ್ಯಾಂಗವಾಗಿ, ನ್ಯಾಯಾಂಗವಾಗಿ, ಶಾಸಕಾಂಗವಾಗಿ ಕೂಡ ಕೆಲಸವನ್ನು ನಿರ್ವಹಿಸ್ತಾ ಇತ್ತು. ಇನ್ನು ರಾಷ್ಟ್ರಕೂಟದ ಆರ್ಥಿಕ ವ್ಯವಸ್ಥೆಗೆ ಸಂಬಂಧಪಟ್ಟಂತೆ ಇವರ ಪ್ರಮುಖ ಆದಾಯ ಯಾವುದು ಅಂತಂದರೆ ಭೂಕಂದಾಯ, ಸರಕು, ಮನೆ, ಅಂಗಡಿಗಳ ಮೇಲಿನ ಸುಂಕ, ನದಿ ದಾಟಿಸುವಂತಹ ವೃತ್ತಿಗಳ ಮೇಲಿನ ತೆರಿಗೆ, ಈ ರೀತಿಯಾಗಿ ಹಲವಾರು ರೀತಿಯಲ್ಲಿ ತೆರಿಗೆಗಳನ್ನು ಸಂಗ್ರಹಿಸಿ ಅವರು ಆಡಳಿತವನ್ನು ನಿರ್ವಹಿಸ್ತಾ ಇದ್ದರು. ಅಷ್ಟೇ ಅಲ್ಲ, ಇವರು ವಿದೇಶದೊಂದಿಗೆ ವ್ಯಾಪಾರವನ್ನು ಮಾಡ್ತಾಯಿದ್ರು. ವಿದೇಶದೊಂದಿಗೆ ವ್ಯಾಪಾರ ಅಂತಂದರೆ ಆಮದು ಮತ್ತು ರಫ್ತುಗಳ ಮೂಲಕ ಕಂದಾಯವನ್ನು ಪಡೆದು ಇವರು ಅಧಿಕಾರವನ್ನು ನಡೆಸ್ತಾ ಇದ್ದರು, ಆಡಳಿತವನ್ನು ನಡೆಸ್ತಾ ಇದ್ದರು. ಈಗ ರಾಷ್ಟ್ರಕೂಟರ ಸಾಹಿತ್ಯ. ರಾಷ್ಟ್ರಕೂಟರು ಕನ್ನಡ ಮತ್ತು ಸಂಸ್ಕೃತ ಎರಡೂ ಭಾಷೆ ಕೂಡ ಪ್ರೋತ್ಸಾಹವನ್ನು ನೀಡ್ತಾರೆ. ಇವರ ಅವಧಿಯಲ್ಲಿ ಅನೇಕ ಸಂಸ್ಕೃತ ಗ್ರಂಥಗಳು ರಚನೆ ಆಗ್ತವೆ. ಅದರಲ್ಲಿ ಪ್ರಮುಖವಾಗಿ ತ್ರಿವಿಕ್ರಮನು ಒಂದು ಮಹಾ ಕೃತಿಯನ್ನು ಬರೀತಾರೆ. ಅದು ಯಾವುದು ಅಂತಂದರೆ ನಳಚಂಪು. ಇದು ಸಂಸ್ಕೃತ ಸಾಹಿತ್ಯದ ಪ್ರಥಮ ಚಂಪು ಕಾವ್ಯ. ಚಂಪು ಕಾವ್ಯ ಅಂದ್ರೇನು, ನಿಮ್ಮ ಶಿಕ್ಷಕರನ್ನ ಅಥವಾ ಪೋಷಕರನ್ನ ಕೇಳಿ ನೀವು ತಿಳ್ಕೋಬೇಕು. ನಂತರ ಅಮೋಘವರ್ಷನ ಆಸ್ಥಾನದಿದ್ದಂತಹ ಪ್ರಮುಖ ಸಾಹಿತಿಗಳು ಯಾರಂತಂದರೆ ಜಿನಸೇನ, ಗುಣಭದ್ರ, ವೀರಸೇನ
ಮಹಾವೀರಾಚಾರ್ಯ ಅನ್ನುವಂಥ ಪ್ರಮುಖ ಗಣಿತಜ್ಞ ಅಮೋಘ ವರ್ಷನ ಆಸ್ಥಾನದಲ್ಲಿ ಇದ್ದ. ನಂತರ ಶಕಟಾಯನ, ಇವರು ವ್ಯಾಕರಣ ಶಾಸ್ತ್ರಜ್ಞರಾಗಿದ್ದರು. ನಂತರ ಮತ್ತೊಬ್ಬ ಪ್ರಮುಖ ಸಾಹಿತಿ ಯಾರು ಅಂತಂದರೆ ಹಲಾಯುಧ. ಇವರು ಒಂದು ಕೃತಿ ಬರೀತಾರೆ, ಅದು ಯಾವುದು ಅಂತಂದರೆ ಕವಿ ರಹಸ್ಯ. ಇವುಗಳ ಮೂಲಕ ನಾವು ರಾಷ್ಟ್ರಕೂಟರ ಅನೇಕ ಅಂಶಗಳನ್ನು ತಿಳ್ಕೋಬೋದು. ರಾಷ್ಟ್ರಕೂಟರ ಒಬ್ಬ ಪ್ರಸಿದ್ಧ ಕವಿ ಯಾರು ಅಂತಂದರೆ ಅವರೇ ಪಂಪ. ಇವರನ್ನ ನಾವು ಆದಿಕವಿ ಅಂತೇಳಿ ಕರಿತೇವೆ. ಈ ಪಂಪರು ಎರಡು ಮಹಾನ್ ಕೃತಿಗಳನ್ನು ಬರೀತಾರೆ, ಅವು ಯಾವುದಂದರೆ ಆದಿಪುರಾಣ, ಮತ್ತೊಂದು ವಿಕ್ರಮಾರ್ಜುನ ವಿಜಯ. ಇವುಗಳನ್ನು ಕನ್ನಡದಲ್ಲಿ ಬರೆದಿದ್ದಾರೆ. ಇವು ಕನ್ನಡ ಸಾಹಿತ್ಯಕ್ಕೆ ಅತ್ಯಂತ ಪ್ರಮುಖವಾದಂತಹ ಗ್ರಂಥಗಳು. ಮತ್ತೊಬ್ಬ ಪ್ರಮುಖ ಕವಿ ಯಾರು ಅಂತಂದರೆ ಪೊನ್ನ. ಇವರನ್ನು ನಾವು ಉಭಯ ಕವಿ ಚಕ್ರವರ್ತಿ ಅಂಥೇಳಿ ಕರಿತೇವೆ. ಈ ಒಂದು ಮಹಾಗ್ರಂಥವನ್ನು ಬರೀತಾರೆ, ಅದು ಯಾವುದು ಅಂತಂದರೆ ಶಾಂತಿ ಪುರಾಣ. ಇವರು ರಾಷ್ಟ್ರಕೂಟರ ಅವಧಿಯಲ್ಲಿ ಇದ್ದಂತಹ ಪ್ರಮುಖ ಸಾಹಿತಿ. ಅಮೋಘ ವರ್ಷನ ಆಸ್ಥಾನದಲ್ಲಿದ್ದಂತಹ ಮತ್ತೊಬ್ಬ ಪ್ರಮುಖ ಕವಿ ಯಾರು ಅಂತಂದರೆ ಶ್ರೀವಿಜಯ. ಶ್ರೀವಿಜಯ ಬರೆದಂತಹ ಒಂದು ಪ್ರಮುಖ ಗ್ರಂಥ ಯಾವುದು ಅಂತಂದರೆ ಕವಿ ರಾಜಮಾರ್ಗ. ನಿಮಗೆ ಗೊತ್ತಿರಲಿ, ಕಾವೇರಿಯಿಂದ ಗೋದಾವರಿಯ ಮಿರ್ಪ ನಾಡೆ ಕನ್ನಡ ನಾಡ್ ಅನ್ನುವಂಥ ವಾಕ್ಯ ಇರುವುದು ಈ ಶ್ರೀವಿಜಯ ಬರೆದಂತಹ ಕವಿರಾಜ ಮಾರ್ಗದಲ್ಲಿ. ಇದು ಕನ್ನಡದ ಅತ್ಯಂತ ಮೇರುಕೃತಿ. ಇದರಿಂದ ನಾವು ಕನ್ನಡ ಸಾಹಿತ್ಯವು ಪ್ರಾಚೀನ ಕಾಲದಿಂದಲೂ ಬೆಳೆದು ಬಂದಿದೆ ಅನ್ನುವಂಥ ಅಂಶಗಳನ್ನು ನಾವು ತಿಳಿಬಹುದು. ಈ ರಾಷ್ಟ್ರಕೂಟ ಕಾಲದ ಪ್ರಮುಖ ಶೈಕ್ಷಣಿಕ ಕೇಂದ್ರಗಳು ಯಾವುವು ಅಂತಂದರೆ ಅಗ್ರಹಾರಗಳು ಮತ್ತು ಮಠಗಳು. ಸಂಸ್ಕೃತ, ವೇದ, ಜ್ಯೋತಿಷ್ಯ, ತರ್ಕಶಾಸ್ತ್ರ, ಪುರಾಣಗಳಲ್ಲಿ ಶಿಕ್ಷಣವನ್ನು ನೀಡ್ತಾ ಇದ್ದರು. ಈ ಅಗ್ರಹಾರಗಳಲ್ಲಿ ನೀಡ್ತಾ ಇದ್ದರು. ಬಿಜಾಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸಾಲೋಟಗೆ ಅನ್ನುವಂಥ ಒಂದು ಸ್ಥಳ ಪ್ರಮುಖ ವಿದ್ಯಾಕೇಂದ್ರ ಆಗಿತ್ತು. ಇವತ್ತಿಗೂ ನೀವು ಈ ಸ್ಥಳಕ್ಕೆ ನೀವು ಭೇಟಿ ನೀಡಬಹುದು. ಈ ರಾಷ್ಟ್ರಕೂಟ ಸಂಬಂಧಪಟ್ಟಂತಹ ಧಾರ್ಮಿಕ ವ್ಯವಸ್ಥೆ ನೋಡಿದಾಗ ಈ ರಾಷ್ಟ್ರಕೂಟರು ಶಿವ ಮತ್ತು ವಿಷ್ಣುವನ್ನು ಆರಾಧನೆ ಮಾಡ್ತಾಯಿದ್ರು. ಅಷ್ಟೇ ಅಲ್ಲ, ಇವರು ಎಲ್ಲ ಧರ್ಮಗಳಿಗೂ ಕೂಡ ಪ್ರೋತ್ಸಾಹವನ್ನು ಕೊಡ್ತಾಯಿದ್ರು. ಅದರಲ್ಲಿ ಮುಖ್ಯವಾಗಿ ಜೈನ ಮತವನ್ನು ಇವರು ಸ್ವೀಕಾರ ಮಾಡಿ ಈ ಜೈನ ಧರ್ಮ ಅತ್ಯಂತ ಪ್ರಬಲ ಧರ್ಮವಾಗಿ ಬೆಳೆಯುತ್ತೆ. ಇವರು ಅನೇಕ ಶಿವ ಮತ್ತು ವಿಷ್ಣು ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾರೆ. ಈ ರೀತಿಯಾಗಿ ಇವರು ಸರ್ವಧರ್ಮದ ಸಮನ್ವಯತೆಯನ್ನು ಪ್ರೋತ್ಸಾಹ ಮಾಡ್ತಾರೆ. ರಾಷ್ಟ್ರಕೂಟರ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಂತೆ ನಾವು ಹಲವಾರು ಅಂಶಗಳನ್ನು ನಾವು ನೋಡ್ಬೋದು. ಇವತ್ತಿಗೂ ಕೂಡ ಅವರ ಅವಧಿಯಲ್ಲಿ ಸ್ಥಾಪನೆಯಾದಂತಹ ಐತಿಹಾಸಿಕ ಸ್ಮಾರಕಗಳನ್ನು ನಾವು ನೋಡ್ಬೋದು. ನೀವು ಗಮನಿಸ್ಬೋದು, ಇದು ಕೈಲಾಸ ದೇವಾಲಯ, ಇದು ಎಲ್ಲೋರದಲ್ಲಿದೆ. ಇದನ್ನು ಸ್ಥಾಪನೆ ಮಾಡಿದವರು ಒಂದನೇ ಕೃಷ್ಣ. ನೀವು ಗಮನಿಸ್ಬೋದು ಮಕ್ಕಳೇ, ಇದನ್ನು ಸಂಪೂರ್ಣವಾಗಿ ಒಂದೇ ಕಲ್ಲಿನಲ್ಲಿ ನಿರ್ಮಾಣ ಮಾಡಲಾಗಿದೆ. ಇದರ ಒಟ್ಟು ಎತ್ತರ ಎಷ್ಟು ಅಂದರೆ 100 ಅಡಿ, ಇದರ ಉದ್ದ 276 ಅಡಿ. ಈ ದೇವಾಲಯದ ಅಗಲ ಎಷ್ಟು ಅಂದರೆ 154 ಅಡಿ. ನಿಮಗಾಗಲೇ ನಾನು ಹೇಳಿದೆ, ಇದನ್ನು ಬೃಹತ್ ಬಂಡೆಯನ್ನು ಕೊರೆದು ಕಟ್ಟಲಾಗಿದೆ. ನೀವು ಗಮನಿಸ್ಬೋದು ನೋಡಿ, ಎಷ್ಟು ಅದ್ಭುತವಾದಂತಹ ದೇವಾಲಯ, ಎಂಥ ಸೂಕ್ಷ್ಮವಾದಂಥ ಕೆತ್ತನೆಗಳನ್ನು ನಾವಿಲ್ಲಿ ಗಮನಿಸ್ಬೋದು. ಇವರ ಅವಧಿಯ ಕೆಲವು ದೇವಾಲಯಗಳು ಎಲ್ಲೋರ ಮತ್ತು ಎಲಿಫ್ಯಾಂಟ್ಗಳಲ್ಲಿ ನಾವು ನೋಡ್ಬೋದು. ನೀವು ಗಮನಿಸ್ಬೋದು, ಈ ಒಂದು ಸ್ಥಳಗಳಲ್ಲಿ ಕಲ್ಲಿನಿಂದ ಕೊರೆದು ಹಲವಾರು ದೇವಾಲಯಗಳನ್ನು ಮಾಡಿದರೆ ಈ ಗುಹೆಯ ಒಳಗಡೆ ನಾವು ಹಲವಾರು ದೇವಾಲಯಗಳನ್ನು ನೋಡ್ಬೋದು. ಅದರಲ್ಲಿ ಪ್ರಮುಖವಾಗಿ ದಶಾವತಾರ ಗುಹಾಲಯ, ನೀವು ಚಿತ್ರದಲ್ಲಿ ಇದನ್ನು ಗಮನಿಸ್ಬೋದು. ಇಲ್ಲಿರುವಂಥ ಮತ್ತೊಂದು ಪ್ರಮುಖ ವಿಗ್ರಹ ಯಾವುದು ಅಂದರೆ ಅರ್ಧನಾರೀಶ್ವರ ವಿಗ್ರಹ, ಇದು ನೀವು ಚಿತ್ರದಲ್ಲಿ ಗಮನಿಸ್ಬೋದು. ಅಷ್ಟೇ ಅಲ್ಲ ಮಕ್ಕಳೇ, ಇಲ್ಲಿರುವಂಥ ಮತ್ತೊಂದು ಪ್ರಮುಖ ವಿಗ್ರಹ ಯಾವುದು ಅಂದರೆ ಮಹೇಶ ಮೂರ್ತಿ ವಿಗ್ರಹ. ನೀವು ಗಮನಿಸ್ಬೋದು, ಇಲ್ಲಿ 3 ಮುಖಗಳನ್ನು ಇದು ಒಳಗೊಂಡಿದೆ. ನೋಡಿ, ಈ ಒಂದು ಮುಖ ನಾಶದ ಬಗ್ಗೆ ತಿಳಿಸಿದರೆ, ಈ ಮುಖ ಶಾಂತಿಯ ಬಗ್ಗೆ ತಿಳಿಸುತ್ತೆ, ಈ ಭಾಗದ ಮುಖ ಪ್ರೀತಿಯ ಬಗ್ಗೆ ತಿಳಿಸುತ್ತೆ. ಈ ರೀತಿಯಾಗಿ ಇದೊಂದು ಪ್ರಮುಖವಾದಂತಹ ತ್ರಿಮುಖ ವಿಗ್ರಹ. ಇವರ ಕಾಲದಲ್ಲಿ ಕರ್ನಾಟಕದ ರಾಯಚೂರು ಜಿಲ್ಲೆಯ ಶಿರವಳ ಅನ್ನುವಂತಹ ಸ್ಥಳದಲ್ಲಿ ಕೆಲವು ದೇವಾಲಯಗಳನ್ನು ನಿರ್ಮಾಣ ಮಾಡಲಾಗಿದೆ. ಇದು ರಾಯಚೂರು ಪ್ರದೇಶ. ಇಲ್ಲಿ ಕೆಲವು ದೇವಾಲಯಗಳನ್ನು ರಾಷ್ಟ್ರಕೂಟರು ನಿರ್ಮಾಣ ಮಾಡಿದರೆ ಅವುಗಳನ್ನು ಇವತ್ತಿಗೂ ನೀವು ನೋಡಬಹುದು. ಇವರ ಅವಧಿಯಲ್ಲಿ ಕರ್ನಾಟಕದ ಪಟ್ಟದಕಲ್ಲಿನಲ್ಲಿ ಸುಂದರವಾದಂತಹ ಜಿನ ದೇವಾಲಯವನ್ನು ಕಟ್ಟಿದ್ದಾರೆ, ಇದು ನೀವು ಚಿತ್ರದಲ್ಲಿ ನೋಡಬಹುದು. ಮಕ್ಕಳೇ, ಇದುವರೆಗೂ ನಾವು ಹಲವಾರು ಅಂಶಗಳನ್ನು ಈ ರಾಷ್ಟ್ರಕೂಟರ ಬಗ್ಗೆ ತಿಳ್ಕೊಂಡಿದ್ದೀವಿ. ಮುಖ್ಯವಾಗಿ ರಾಷ್ಟ್ರಕೂಟ ವಂಶದ ಸ್ಥಾಪಕ
ದಂತಿದುರ್ಗನ ಬಗ್ಗೆ ತಿಳ್ಕೊಂಡಿದ್ದೀವಿ, ಮತ್ತು ಈ ವಂಶದ ಪ್ರಮುಖ ದೊರೆ ಅಮೋಘವರ್ಷನ ಬಗ್ಗೆ ತಿಳ್ಕೊಂಡಿದ್ದೀವಿ. ಈ ರಾಷ್ಟ್ರಕೂಟರ ಆಡಳಿತ ವ್ಯವಸ್ಥೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ಅವರು ನೀಡಿದಂಥ ಕೊಡುಗೆಗಳ ಬಗ್ಗೆ ಇವತ್ತು ನಾವು ತಿಳ್ಕೊಂಡಿದ್ದೀವಿ. ಮಕ್ಕಳೇ, ಈಗ ನಾವು ಒಂದು ವಿಡಿಯೋ ನೋಡೋಣ. ಇದರಲ್ಲಿ ರಾಷ್ಟ್ರಕೂಟರ ಬಗ್ಗೆ ಹಲವಾರು ಅಂಶಗಳನ್ನು ನಾವು ಗಮನಿಸ್ಬೋದು. ವಂಶದ ಮೂರನೇ ದೊರೆ ಧ್ರುವನಿವನು ಸಾಮ್ರಾಜ್ಯ ಕಟ್ಟಲು ತೊಡಗಿದನು, ಸಾಮ್ರಾಜ್ಯ ಕಟ್ಟಲು ತೊಡಗಿದನು. ಈತನ ಮಗನೇ ಮುಮ್ಮಡಿ ಗೋವಿಂದ ವಿಂಧ್ಯದಾಚೆಗೂ ಬೆಳೆಸಿದನು, ವಿಂಧ್ಯದಾಚೆಗೂ ಬೆಳೆಸಿದನು. ಪಶ್ಚಿಮದಲ್ಲಿ ಗುರ್ಜರ ಪ್ರತಿಹಾರರು, ಪೂರ್ವದಿಪಾಲರ ರಾಜ್ಯಗಳು, ಪೂರ್ವದಿಪಾಲರ ರಾಜ್ಯಗಳು. ಮಣ್ಣು ಮುಕ್ಕಿದವು ರಾಷ್ಟ್ರಕೂಟರಿಂದ ಭಾರಿ ದಾಳಿಯ ಹೊಡೆತಗಳು, ಭಾರಿ ದಾಳಿಯ ಹೊಡೆತಗಳು. ರಾಜ್ಯದ ಜಯದ ಪತಾಕ. ಮೂರನೇ ಗೋವಿಂದನ ಮಗನವನು ಅಮೋಘ ವರ್ಷ ನೃಪತುಂಗನು, ಅಮೋಘ ವರ್ಷ ನೃಪತುಂಗನು. ದೀರ್ಘಕಾಲದ ಆಡಳಿತವನು ನಡೆಸಿದ ಶ್ರೇಷ್ಠ ದೊರೆಯವನು, ನಡೆಸಿದ ಶ್ರೇಷ್ಠ ದೊರೆಯವನು. ರಾಷ್ಟ್ರಕೂಟರ ಉನ್ನತಿಯು, ರಾಷ್ಟ್ರಕೂಟರ ಉನ್ನತಿಯು. ಪ್ರಪಂಚದ ಅತಿ ದೊಡ್ಡ ಸಾಮ್ರಾಜ್ಯದಿ ಒಂದೆಂಬ ಹೆಗ್ಗಳಿಕೆಯು, ಒಂದೆಂಬ ಹೆಗ್ಗಳಿಕೆಯು. ಮುಂದಾಯಿತು ಸಾಮ್ರಾಜ್ಯದ ಅವನತಿ ರಾಷ್ಟ್ರಕೂಟರು ಹಿಮ್ಮೆಟ್ಟು ತಲಿ, ರಾಷ್ಟ್ರಕೂಟರು ಹಿಮ್ಮೆಟ್ಟು ತಲಿ. ಶತ್ರು ಧಾಳಿಯಲ್ಲಿ ಭಸ್ಮವಾಯಿತದು ಮಾಳಖೇಡ ತತ್ತರಿಸುತ್ತಲಿ, ಮಾಳಖೇಡ ತತ್ತರಿಸುತ್ತಲಿ. ಶೈವ ವೈಷ್ಣವ ಜೈನ ಮುಸ್ಲಿಮರು ಸಮಾನ ಪ್ರೋತ್ಸಾಹ ಪಡೆದಿಯರು, ಸಮಾನ ಪ್ರೋತ್ಸಾಹ ಪಡೆದಿಯರು. ಸರ್ವ ಧರ್ಮದ ಉತ್ತೇಜಕರು ರಾಷ್ಟ್ರಕೂಟ ಸಾಮ್ರಾಟರು, ರಾಷ್ಟ್ರಕೂಟ ಸಾಮ್ರಾಟರು. ರಾಜ ಮಾರ್ಗದ ರಚಯಿತರು. ಕನ್ನಡದ ಕವಿ ಶ್ರೇಷ್ಠ ಪಂಪರು ಪಂಪ ಭಾರತವ ಬರೆದಿಹರು, ಪಂಪ ಭಾರತವ ಬರೆದಿಹರು. ಎಲ್ಲೋರದ ಕೈಲಾಸನಾಥನ ದೇವಾಲಯವನ್ನು ನೋಡಿರಿ, ದೇವಾಲಯವನ್ನು ನೋಡಿರಿ. ಒಂದೇ ಕಗ್ಗಲ್ಲ ಬೆಟ್ಟವ ಬಳಸಿ ಸೃಷ್ಟಿಸಲಾದ ಶಿವಾಲಯ, ಸೃಷ್ಟಿಸಲಾದ ಶಿವಾಲಯ. ಮೂರ್ತಿಯು ಅದ್ಭುತವು. ರಾಜ್ಯದ ವಿವಿಧೆಡೆ ಅನೇಕ ದೇಗುಲ ರಾಷ್ಟ್ರಕೂಟರಿಂದ ನಿರ್ಮಾಣವು, ರಾಷ್ಟ್ರಕೂಟರಿಂದ ನಿರ್ಮಾಣವು. ನಿಮ್ಮೊಂದು ಚಟುವಟಿಕೆ ಕೊಡ್ತಾ ಇದ್ದೀನಿ, ಅದ್ಯಾವುದು ಅಂತಂದರೆ ಶ್ರೀ ವಿಜಯ, ಪಂಪ, ಪೊನ್ನ ಇವರನ್ನು ಕುರಿತು ಕಿರುಹೊತ್ತಿಗೆಯನ್ನು ನೀವು ಸಂಗ್ರಹಿಸಬೇಕು. ಅವುಗಳನ್ನ ಓದಿ ಹೆಚ್ಚಿನ ಅಂಶಗಳನ್ನು ನೀವು ರಾಷ್ಟ್ರಕೂಟರ ಬಗ್ಗೆ ತಿಳ್ಕೋಬೇಕು. ನಮಸ್ಕಾರ.